ಸ್ನೇಹಿತರೆ ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಚೈನಾದ ವಿರೋಧ ಹಾಗೂ ಕಿರಿಕಿರಿಯ ನಡುವೆನೇ ಬಾಂಗ್ಲಾದೇಶ ತನ್ನ ಎರಡು ಪೋರ್ಟುಗಳ ಬಳಕೆಗೆ ಭಾರತಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದೆ. ಈ ಸಮುದ್ರ ಮಾರ್ಗ ಭಾರತದ ಈಶಾನ್ಯ ರಾಜ್ಯಗಳನ್ನು ತಲುಪೋದಕ್ಕಿದ್ದ ಸಮಸ್ಯೆಗಳನ್ನು ದೂರ ಮಾಡೋದಲ್ಲದೆ ಈಶಾನ್ಯ ರಾಜ್ಯಗಳ ದೂರವನ್ನು ಕೂಡ ಕಡಿಮೆ ಮಾಡುತ್ತೆ. ಇತ್ತೀಚೆಗಷ್ಟೇ ಭಾರತ ಬಾಂಗ್ಲಾದೇಶಕ್ಕೆ ಇಂಧನ ಸರಬರಾಜು ಮಾಡೋದಕ್ಕೆ ಪೈಪ್ಲೈನ್ ಅನ್ನು ನಿರ್ಮಾಣ ಮಾಡಿತ್ತು. ಈಗ ಎರಡು ದೇಶಗಳ ನಡುವೆ ಬಂದರುಗಳ ಬಳಕೆಗೆ ಒಪ್ಪಂದ ಆಗಿದೆ ಮತ್ತು ಅದು ಕಾರ್ಯರೂಪಕ್ಕೆ ಕೂಡ ಬರ್ತಾ ಇದೆ. ಹಾಗಾದರೆ ಬಾಂಗ್ಲಾ ಭಾರತಕ್ಕೆ ಈ ಎರಡೂ ಬಂದರುಗಳನ್ನು ಕೊಡ್ತಾ ಇರೋದು ಯಾಕೆ? ಇದರ ಹಿಂದಿನ ಕಾರಣ ಏನು ಮತ್ತು ಇದರಿಂದ ಬಾಂಗ್ಲಾದೇಶಕ್ಕಾಗುವ ಲಾಭ ಏನು, ಭಾರತಕ್ಕಾಗಲಿರುವ ಉಪಯೋಗಗಳೇನು ಅನ್ನೋದನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಬಾಂಗ್ಲಾದಲ್ಲಿ ಶೇಖ್ ಹಸೀನಾ ಪಕ್ಷ ಅಧಿಕಾರದಲ್ಲಿದ್ದರೆ ಭಾರತ ಮತ್ತು ಬಾಂಗ್ಲಾದ ಸಂಬಂಧಗಳು ತುಂಬಾನೇ ಚೆನ್ನಾಗಿರುತ್ತವೆ. ಶೇಖ್ ಹಸೀನಾರ ತಂದೆ ಶೇಖ್ ಮುಜೀಬುರ್ ರೆಹಮಾನ್ ಅವರನ್ನ ಬಾಂಗ್ಲಾದ ಪ್ರಧಾನಿಯನ್ನಾಗಿ ಮಾಡಿದ್ದು, ಬಾಂಗ್ಲಾ ಅನ್ನೋ ದೇಶವನ್ನ ಪಾಕಿಸ್ತಾನದಿಂದ ಈ ಪೂರ್ವ ಪಾಕಿಸ್ತಾನವನ್ನು ವಿಭಜಿಸಿ ಬಾಂಗ್ಲಾದೇಶದ ರಚನೆ ಆಗುವ ಹಾಗೆ ಮಾಡಿದ್ದು ಇಂದಿರಾ ಗಾಂಧಿಯವರು ಭಾರತದ ಪ್ರಧಾನಿಯಾಗಿದ್ದ ಅವಧಿಯಲ್ಲಿ. ಹಾಗೆ ಶೇಖ್ ಮುಜೀಬುರ್ ರೆಹಮಾನ್ ಅವರ ಕೊಲೆಯಾದಾಗ ಅವರ ಮಕ್ಕಳಿಗೆ ಆಶ್ರಯ ಕೊಟ್ಟಿದ್ದು ಕೂಡ ಭಾರತನೇ. ಅವತ್ತಿನಿಂದಲೂ ಈ ಹಸೀನಾಗೆ ಭಾರತದ ಬಗ್ಗೆ ಒಂದು ಪ್ರೀತಿ ಇದೆ. ಭಾರತದಲ್ಲಿ ಯಾವುದೇ ಪಕ್ಷದ ಸರ್ಕಾರ ಇದ್ದರೂ ಕೂಡ ಶೇಖ್ ಹಸೀನಾ ಪ್ರಧಾನಿಯಾದರೆ ಬಾಂಗ್ಲಾ ಭಾರತದ ಜೊತೆಗೆ ಸ್ನೇಹವನ್ನು ಮುಂದುವರಿಸೋದಕ್ಕೆ ಬಯಸುತ್ತೆ. ಹಾಗೆ ಮಾಡೋದ್ರಿಂದ ಭಾರತಕ್ಕಿಂತ ಹೆಚ್ಚು ಬಾಂಗ್ಲಾಗೆ ಲಾಭ ಕೂಡ ಆಗುತ್ತೆ. ಇಲ್ಲಿ ಭಾರತದ ಜೊತೆ ಗಡಿ ಹಂಚಿಕೊಳ್ಳೋ ದೇಶಗಳು ಚೈನಾದ ಬಲೆಗೆ ಬಿದ್ದರೆ ರಕ್ಷಣಾ ದೃಷ್ಟಿಯಿಂದ ಭಾರತಕ್ಕದು ಒಳ್ಳೆಯದಲ್ಲ. ಹೀಗಾಗಿ ಭಾರತ ಬಾಂಗ್ಲಾದೇಶಕ್ಕೆ ಬೇಕಾದ ಸಹಾಯಗಳನ್ನು ಮಾಡ್ತಾ ಅದನ್ನು ಜೊತೆಯಲ್ಲೇ ತಗೊಂಡು ಹೋಗೋ ಪ್ರಯತ್ನವನ್ನು ಮಾಡುತ್ತೆ. ಮೊನ್ನೆ ಕೋವಿಡ್ ಸಂದರ್ಭದಲ್ಲಿ ಭಾರತ ಔಷಧಗಳನ್ನು ವ್ಯಾಕ್ಸಿನ್ಗಳನ್ನು ಬಾಂಗ್ಲಾಗೆ ಸರಬರಾಜು ಮಾಡಿತು. ಬಾಂಗ್ಲಾದೇಶ ಆರ್ಥಿಕವಾಗಿ ಕುಸಿತಿದೆ ಅಂದಾಗ ಸಾಲ ಕೊಟ್ಟು ಕಾಪಾಡ್ತು. ಬಾಂಗ್ಲಾದೇಶಕ್ಕೆ ಭಾರತ ಡೀಸೆಲ್ ಸರಬರಾಜು ಮಾಡುತ್ತೆ, ಅದಕ್ಕಾಗಿ ಪೈಪ್ಲೈನನ್ನು ಹಾಕಿದೆ. ಇದೆಲ್ಲದರ ಜೊತೆಗೆ ಬಾಂಗ್ಲಾದೇಶದ ಎರಡು ಬಂದರುಗಳು ಕೂಡ ಈಗ ಭಾರತಕ್ಕೆ ಸಿಗ್ತಾ ಇವೆ. ಗೆಳೆಯರೆ, 2018ರಲ್ಲಿ ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ಒಂದು ಒಪ್ಪಂದ ಆಯಿತು. ಅದರ ಪ್ರಕಾರ ಬಾಂಗ್ಲಾದೇಶದ ಚಿತ್ರಗ್ರಾಮ್ ಹಾಗೂ ಮೊಂಗ್ಲಾ ಬಂದರುಗಳನ್ನು ಸಾರ್ವಕಾಲಿಕ ಬಳಕೆಗೆ ಭಾರತಕ್ಕೆ ಬಿಟ್ಟುಕೊಡೋದಾಗಿ ಬಾಂಗ್ಲಾದೇಶ ಹೇಳಿತು. ಆ ಬಂದರುಗಳ ಮೂಲಕ ಭಾರತೀಯ ವ್ಯಾಪಾರಿಗಳು ಸರಕುಗಳನ್ನು ಸಾಗಾಟ ಮಾಡೋದಕ್ಕೆ ಅನುಕೂಲ ಕಲ್ಪಿಸಿ ಭಾರತದ ಈಶಾನ್ಯ ರಾಜ್ಯಗಳಿಗೆ ಪಶ್ಚಿಮ ಬಂಗಾಳದ ಬಂದರುಗಳ ಮೂಲಕ ಸಂಪರ್ಕವನ್ನು ಕಲ್ಪಿಸಿಕೊಡುವ ಯೋಜನೆ ಅದು. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಮೊಂಗ್ಲಾ ಪೋರ್ಟ್. ಇದರ ಪಕ್ಕದಲ್ಲಿರೋದು ಚಿತ್ರಗ್ರಾಮ ಅಥವಾ ಚಿತ್ತಗಾಂಗ್ ಪೋರ್ಟ್. ಭಾರತದ ಕೋಲ್ಕತ್ತಾ ಪೋರ್ಟ್ಗೆ ಅತ್ಯಂತ ಸಮೀಪದಲ್ಲಿ ಬಾಂಗ್ಲಾದೇಶದ ಈ ಎರಡು ಪೋರ್ಟುಗಳಿವೆ. ಈಗ ಬಾಂಗ್ಲಾ ಭಾರತದ ಬಳಕೆಗೆ ಕೊಡ್ತಾ ಇರೋದು ಇದೇ ಎರಡು ಪೋರ್ಟುಗಳನ್ನು. ಗೆಳೆಯರೆ, ಇಲ್ಲೇ ಪಕ್ಕದಲ್ಲಿ ಕೋಲ್ಕತ್ತಾ ಪೋರ್ಟನ್ನು ಇಟ್ಕೊಂಡು ಈ ಎರಡೂ ಪೋರ್ಟುಗಳ ಅಗತ್ಯ ಭಾರತಕ್ಕೇನು ಅನ್ನೋದು ನಿಮಗೆ ಅರ್ಥ ಆಗಬೇಕು ಅಂದರೆ ನೀವು ಈ ಮ್ಯಾಪನ್ನು ಸರಿಯಾಗಿ ಗಮನಿಸಿ ನೋಡಬೇಕು. ಇದು ನಮ್ಮ ಪಶ್ಚಿಮ ಬಂಗಾಳ, ಅದರ ಪಕ್ಕದಲ್ಲಿರೋದು ಬಾಂಗ್ಲಾದೇಶ, ಅಲ್ಲಿಂದ ಪಕ್ಕಕ್ಕೆ ಮ್ಯಾನ್ಮಾರ್ ಇದೆ. ಇಲ್ಲಿ ಮ್ಯಾನ್ಮಾರ್ ಹಾಗೂ ಬಾಂಗ್ಲಾದೇಶಗಳನ್ನು ಬೇರ್ಪಡಿಸೋದು ಮತ್ತೆ ಭಾರತದ ನೆಲ. ಬಾಂಗ್ಲಾ ಮ್ಯಾನ್ಮಾರ್ನ ನಡುವೆ ಮಿಜೋರಾಂ ಬರುತ್ತೆ, ಹಾಗೆ ಸ್ವಲ್ಪ ಮೇಲೆ ತ್ರಿಪುರ ಇದೆ, ಹಾಗೆ ಬಾಂಗ್ಲಾದ ತಲೆಯ ಮೇಲೆ ಮೇಘಾಲಯ ಇದೆ, ಅಲ್ಲೇ ಪಕ್ಕದಲ್ಲಿ ಮಣಿಪುರ, ಅಸ್ಸಾಂ, ನಾಗಾಲ್ಯಾಂಡ್ಗಳು ಕೂಡ ಇವೆ. ಈ ಈಶಾನ್ಯ ರಾಜ್ಯಗಳಿಗೆ ಭಾರತದ ಭೂಮಾರ್ಗದ ಮೂಲಕವೇ ತಲುಪಬೇಕು ಅಂದರೆ ಚಿಕನ್ ನೆಕ್ ಮೂಲಕ ಹೋಗಬೇಕಾಗತ್ತೆ. ಇದು ತುಂಬ ಸುತ್ತು ಬಳಸಿನ ಹಾದಿ. ಹಾಗಲ್ಲದೆ ಇದ್ರೆ ಬಾಂಗ್ಲಾದೇಶವನ್ನು ಪ್ರವೇಶ ಮಾಡಿ ಭೂಮಾರ್ಗದ ಮೂಲಕ ಹೋಗಬಹುದು. ಹೀಗೆ ಏನೇ ಮಾಡಿದರೂ ಕೂಡ ಹಾದಿಯ ಉದ್ದ ಹೆಚ್ಚಾಗುತ್ತೆ. ಹಾಗಲ್ಲದೆ ಕೋಲ್ಕತ್ತಾ ಬಂದರಿನಿಂದ ಬಾಂಗ್ಲಾದ ಈ ಎರಡು ಬಂದರುಗಳನ್ನು ತಲುಪಿ ಅಲ್ಲಿಂದ ರಸ್ತೆ ಮಾರ್ಗವಾಗಿ ಈಶಾನ್ಯ ರಾಜ್ಯಗಳನ್ನು ತಲುಪೋದು ಸುಲಭ ಮತ್ತು ಕಡಿಮೆ ಖರ್ಚಿನ ಕಡಿಮೆ ಸಮಯದ ಹಾದಿ. ಹೀಗಾಗಿ ಭಾರತ ಈ ಈಶಾನ್ಯ ರಾಜ್ಯಗಳಿಗೂ ಸಮುದ್ರ ಮಾರ್ಗವನ್ನು ಒದಗಿಸುವ ನಿಟ್ಟಲ್ಲಿ ಒಂದಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇತ್ತು. ಇಲ್ಲಿ ಸಮುದ್ರ ಹಾಗೂ ಭೂಮಾರ್ಗಗಳನ್ನು ಸೇರಿಸುವ ದೃಷ್ಟಿಯಿಂದ ಮ್ಯಾನ್ಮಾರ್ ಜೊತೆ ಕೂಡ ಒಂದು ಒಪ್ಪಂದವನ್ನು ಮಾಡಿಕೊಂಡಿರೋ ಭಾರತ ಅಲ್ಲಿನ ಸಿತ್ವೆ ಪೋರ್ಟನ್ನು ಅಭಿವೃದ್ಧಿಗೊಳಿಸ್ತಾ ಇದೆ. ಅಲ್ಲಿಂದ ರಸ್ತೆ ಮಾರ್ಗದ ಮೂಲಕ ಈಶಾನ್ಯ ರಾಜ್ಯಗಳಿಗೆ ಸಂಪರ್ಕ ಕಲ್ಪಿಸುವ ಯೋಜನೆಯನ್ನು ಭಾರತ ಹಾಕ್ಕೊಂಡಿದೆ. ಈ ಮಧ್ಯೆ ಬಾಂಗ್ಲಾ ತನ್ನ ಎರಡು ಪೋರ್ಟ್ಗಳನ್ನು ಭಾರತದ ಬಳಕೆಗೆ ಬಿಟ್ಟುಕೊಡ್ತಾ ಇರೋದು ಈಗ ಈಶಾನ್ಯ ರಾಜ್ಯಗಳಿಗೆ ಭಾರತದ ಇನ್ನಿತರ ರಾಜ್ಯಗಳ ನಡುವಿನ ಹಾದಿಯನ್ನು ಸುಗಮಗೊಳಿಸೋದಕ್ಕೆ ಸಾಧ್ಯ ಆಗ್ತಾ ಇದೆ. ಇನ್ನು ಈ ಒಪ್ಪಂದ ಆಗಿದ್ದು 2018ರಲ್ಲಿ, ಅದಾದ ಒಂದು ವರ್ಷಕ್ಕೆ ಈ ಒಪ್ಪಂದ ಜಾರಿಗೆ ಬರಬೇಕಿತ್ತು. ಎರಡೂ ದೇಶಗಳು ಟ್ರಯಲ್ ರನ್ ನಡೆಸಿ ಸಾಧಕ ಬಾಧಕಗಳನ್ನು ಅರ್ಥ ಮಾಡಿಕೊಂಡು ಏನಾದರೂ ಸಮಸ್ಯೆಗಳಿದ್ದರೆ ಬಗೆಹರಿಸಿಕೊಂಡು ಸಂಚಾರವನ್ನು ಆರಂಭ ಮಾಡಬೇಕಿತ್ತು. ಆದರೆ ಚೈನಾದ ಒತ್ತಡದ ಕಾರಣದಿಂದಾಗಿ ಬಾಂಗ್ಲಾದೇಶದ ನಡೆ ಸ್ವಲ್ಪ ನಿಧಾನ ಆಯಿತು. ಅಷ್ಟರಲ್ಲಿ ಚೀನಿ ವೈರಾಣುವಿನ ಕಾಟ ಶುರುವಾಯಿತು. ಹೀಗಾಗಿ ಈ ಒಪ್ಪಂದ ಜಾರಿಯಾಗೋದು ವಿಳಂಬವಾಯಿತು. ಆದರೆ ಆ ಸಮಯದ ಒಳಗೆ
ಭಾರತ ಇಲ್ಲಿನ ಹಲ್ದಿಯಾ ಪೋರ್ಟ್ ಮೂಲಕ ಹಲವು ಬಾರಿ ಟೆಸ್ಟ್ ರನ್ ನಡೆಸಿತು. ಕಬ್ಬಿಣ ಮತ್ತು ಕಾಳುಗಳನ್ನು ಈ ಬಂದರುಗಳ ಮೂಲಕ ಸರಬರಾಜು ಮಾಡಲಾಯಿತು. ಹೀಗೆ ಮಾಡುವ ಮೂಲಕ ಬಾಂಗ್ಲಾದೇಶದ ಬಂದರುಗಳಲ್ಲಿ ಆಗಬಹುದಾದ ಸಮಸ್ಯೆಗಳು ಮತ್ತು ಹಿಡಿಯುವ ಸಮಯ ಸಾಧಕ ಬಾಧಕಗಳ ಬಗ್ಗೆ ಪರಿಶೀಲನೆಯನ್ನು ನಡೆಸಲಾಯಿತು. ಸಮಸ್ಯೆಗಳನ್ನು ಸರಿ ಮಾಡೋದಕ್ಕೆ ಒಪ್ಪಂದದ ನಿಯಮಗಳನ್ನು ಪೂರೈಸೋದಕ್ಕೆ ಬಾಂಗ್ಲಾದೇಶಕ್ಕೆ ಕೂಡ ಸಮಯಾವಕಾಶ ಕೊಡೋದಕ್ಕೆ ಸಾಧ್ಯ ಆಯಿತು. ಕಡೆಗೆ ಈ ಒಪ್ಪಂದ ನಡೆದ 5 ವರ್ಷಗಳ ನಂತರ ಇದು ಈಗ ಜಾರಿಗೆ ಬರ್ತಾ ಇದೆ. ಇನ್ನು ಈ ಒಪ್ಪಂದದಿಂದ ಭಾರತಕ್ಕಾಗೋ ಲಾಭ ಏನು, ಬಾಂಗ್ಲಾದೇಶಕ್ಕಾಗೋ ಲಾಭ ಏನು, ಅವರು ಚೈನಾದ ವಿರೋಧ ಇದ್ದರೂ ಹೇಗೆ ಭಾರತಕ್ಕೆ ಈ ಬಂದರುಗಳನ್ನು ಕೊಡ್ತಾ ಇದ್ದಾರೆ ಅನ್ನೋದನ್ನ ನಾನು ನಿಮಗೆ ಹೇಳಬೇಕು. ನಾನಾಗಲೇ ಹೇಳಿದ ಹಾಗೆ ಈ ಬಂದರುಗಳ ಕಾರಣದಿಂದ ಭಾರತ ಈಶಾನ್ಯ ರಾಜ್ಯಗಳಿಗೆ ಸರಕು ಸರಂಜಾಮುಗಳನ್ನು ಕಳುಹಿಸಿಕೊಡೋದಕ್ಕೆ ಸುಲಭ ಆಗುತ್ತೆ. ಹಾಗೆ ಈಶಾನ್ಯ ರಾಜ್ಯಗಳ ಸರಕುಗಳನ್ನು ಅಲ್ಲಿಂದ ಬೇರೆ ಕಡೆಗೆ ಸಾಗಾಟ ಮಾಡೋದಕ್ಕೆ ಒಂದು ಸಮುದ್ರ ಮಾರ್ಗ ಸಿಕ್ಕಾಗುತ್ತೆ. ಈಗ ಉದಾಹರಣೆಗೆ ಅಸ್ಸಾಂನಲ್ಲಿ ಸಿಗುವ ಯಾವುದೋ ವಸ್ತು ವಿದೇಶಕ್ಕೆ ರಫ್ತಾಗಬೇಕು ಅಂತ ಇಟ್ಕೊಳ್ಳಿ. ಆಗ ಅವರು ಅದನ್ನು ರಸ್ತೆ ಮಾರ್ಗವಾಗಿ ಪಶ್ಚಿಮ ಬಂಗಾಳಕ್ಕೆ ತರಬೇಕು. ಆನಂತರ ಅದು ಬಂದರು ಸೇರಿ ಅಲ್ಲಿಂದ ರಫ್ತಾಗಬೇಕು. ಆದರೆ ಈ ಒಪ್ಪಂದ ಜಾರಿಯಾಗೋದ್ರಿಂದ ಅಸ್ಸಾಂ, ಮಣಿಪುರ, ಮೇಘಾಲಯ ಈ ಎಲ್ಲ ರಾಜ್ಯಗಳಿಗೂ ಸರಕುಗಳನ್ನು ರಫ್ತು ಮಾಡುವ ಮಾರ್ಗವನ್ನು ಸುಲಭಗೊಳಿಸಲಾಗ್ತಾ ಇದೆ. ಆದರೆ ಈ ಒಪ್ಪಂದ ಜಾರಿಯಾಗೋದ್ರಿಂದ ಈಗ ಈಶಾನ್ಯದ ಯಾವುದೇ ರಾಜ್ಯದಿಂದ ಯಾವುದೇ ವಸ್ತುವನ್ನು ಬಾಂಗ್ಲಾದೇಶದ ಈ ಎರಡು ಬಂದರುಗಳಿಗೆ ತಂದು ಅಲ್ಲಿಂದ ಸುಲಭವಾಗಿ ಸಮುದ್ರ ಮಾರ್ಗದ ಮೂಲಕ ಸಾಗಾಟ ಮಾಡೋದಕ್ಕೆ ಅನುಕೂಲವನ್ನು ಕಲ್ಪಿಸಿಕೊಟ್ಟಾಗುತ್ತೆ. ಒಟ್ಟಾರೆ ಇಲ್ಲಿ ಈಶಾನ್ಯ ರಾಜ್ಯಗಳಿಗೆ ಒಂದು ಹೊಸ ಮಾರ್ಗವನ್ನು ತೆರೆದುಕೊಟ್ಟ ಹಾಗಾಗ್ತಾ ಇದೆ. ಇದಕ್ಕಾಗಿ ಇಲ್ಲಿ 8 ಹೊಸ ಮಾರ್ಗಗಳನ್ನು ಕೂಡ ಗುರುತಿಸಲಾಗಿದೆ. ಇನ್ನು ಬಾಂಗ್ಲಾಗೆ ಏನು ಲಾಭ? ಗೆಳೆಯರೆ, ಮೊದಲನೇದಾಗಿ ಈ ಬಂದರುಗಳನ್ನು ಬಳಕೆ ಮಾಡೋದಕ್ಕೆ ಮತ್ತು ಇಲ್ಲಿಗೆ ನಮ್ಮ ಸರಕು ಸರಂಜಾಮುಗಳ ಸಾಗಾಟ ಆದ ಮೇಲೆ ಅವುಗಳನ್ನು ರಸ್ತೆಯ ಮಾರ್ಗವಾಗಿ ಈಶಾನ್ಯ ರಾಜ್ಯಗಳಿಗೆ ಸಾಗಿಸೋದಕ್ಕೆ ರಸ್ತೆ ಮಾರ್ಗಗಳನ್ನು ಬಳಕೆ ಮಾಡ್ಕೋಬೇಕಲ್ಲ. ಅದು ಯಾವುದನ್ನು ಬಾಂಗ್ಲಾ ಧರ್ಮಕ್ಕೇನು ಕೊಡ್ತಾ ಇಲ್ಲ, ಅದಕ್ಕೆ ಭಾರತ ಬಾಂಗ್ಲಾದೇಶಕ್ಕೆ ಹಣ ಕೊಡುತ್ತೆ. 1 ಟನ್ ಸರಕಿಗೆ ಸುಮಾರು 30 ಟಕಾಗಳಷ್ಟು ಬಂದರಿಗೆ ಕೊಡಬೇಕು. ಹಾಗೆ ರಸ್ತೆ ಮಾರ್ಗವಾಗಿ ಸರಕು ಸಾಗಾಟ ಮಾಡೋದಕ್ಕೆ ಟೋಲ್ ಶುಲ್ಕವನ್ನು ಕೂಡ ಭರಿಸಬೇಕಾಗುತ್ತೆ. ಇದೆಲ್ಲ ಬಾಂಗ್ಲಾದೇಶಕ್ಕಾಗೋ ಲಾಭ. ಹಾಗೆ ಈ ಎರಡು ಬಂದರುಗಳಲ್ಲಿ ಭಾರತದ ಚಟುವಟಿಕೆಗಳು ಹೆಚ್ಚಾದರೆ ಅಲ್ಲಿಗೆ ಬರುವ ಹಡಗುಗಳ ಸಂಖ್ಯೆ ಹೆಚ್ಚಾಗುತ್ತೆ. ಇದರಿಂದ ಬಾಂಗ್ಲಾದ ಜನಕ್ಕೆ ಕೆಲಸ ಸಿಗುತ್ತೆ, ಜೊತೆಗೆ ಆ ದೇಶದ ಆದಾಯ ಕೂಡ ಹೆಚ್ಚಾಗುತ್ತೆ. ಇನ್ನು ಮೂರನೆಯದು, ಈಗ ಜಪಾನ್ ಬಾಂಗ್ಲಾದೇಶದ ಮಾತಾಬರಿ ಪೋರ್ಟ್ ಅಭಿವೃದ್ಧಿಗೆ ಮುಂದಾಗ್ತಾ ಇದೆ. ಇಲ್ಲಿ ಭಾರತ ಹಾಗೂ ಜಪಾನ್ಗಳ ನಡುವಿನ ಸಂಬಂಧಗಳು ತುಂಬ ಚೆನ್ನಾಗಿವೆ ಮತ್ತು ಬಾಂಗ್ಲಾದ ಪೋರ್ಟ್ ಅಭಿವೃದ್ಧಿಗೆ ಜಪಾನ್ ಜೊತೆ ನಡೆದ ಒಪ್ಪಂದದ ಹಿಂದೆ ಕೂಡ ಭಾರತನೇ ಇದೆ. ಅದು ಯಾಕೆ ಅಂದರೆ ಇಲ್ಲಿ ಈ ಮಾತಾಬರಿ ಪೋರ್ಟ್ ಇದೆಯಲ್ಲ, ಇದರಿಂದ ಕೂಗಳತೆಯ ದೂರದಲ್ಲಿ ಕಾಕ್ಸ್ ಬಜಾರ್ ಇದೆ. ಅಲ್ಲಿನ ಪೆಕುವಾ ಬಳಿ ಅಂದರೆ ಇಲ್ಲಿ ಚೈನಾ ಬಾಂಗ್ಲಾದೇಶಕ್ಕೆ $1.2 ಬಿಲಿಯನ್ ವೆಚ್ಚದ ಒಂದು ಸಬ್ಮರಿನ್ ಬೇಸನ್ನು ನಿರ್ಮಾಣ ಮಾಡಿಕೊಟ್ಟಿದೆ. ಮೊನ್ನೆ ಅಂದರೆ ಕಳೆದ ತಿಂಗಳಷ್ಟೇ ಅದನ್ನು ಬಾಂಗ್ಲಾದ ಪ್ರಧಾನಿ ಶೇಖ್ ಹಸೀನಾ ಉದ್ಘಾಟನೆ ಕೂಡ ಮಾಡಿದ್ದಾರೆ. ಇಲ್ಲಿ ಈ ಬೇಸ್ ನಿರ್ಮಾಣ ಆಗಿರೋದು ಬಾಂಗ್ಲಾದೇಶದ ನೌಕಾಪಡೆಗಾಗಿನೇ, ಆದರೂ ಇದರ ಉಸ್ತುವಾರಿ ಹಾಗೂ ನಿರ್ವಹಣೆಯನ್ನು ನೋಡಿಕೊಳ್ಳೋದು ಚೈನಾದ PLA. ಇದು ಭಾರತಕ್ಕೆ ತುಂಬಾ ಹತ್ತಿರ ಇರೋ ನೌಕಾ ಬೇಸ್. ಇಲ್ಲಿಗೆ ಚೈನಾದ ಸಬ್ಮರಿನ್ಗಳು ಬರುತ್ತವೆ, ಅವುಗಳಿಗೆ ಅಲ್ಲಿ ಸರ್ವಿಸು, ಇಂಧನ, ವಿಶ್ರಾಂತಿ ಇದೆಲ್ಲದಕ್ಕೂ ಅವಕಾಶವನ್ನು ಕಲ್ಪಿಸಿಕೊಡಲಾಗುತ್ತೆ. ಇದು ಭಾರತದ ರಕ್ಷಣೆಯ ದೃಷ್ಟಿಯಿಂದ ಅಂಥ ಒಳ್ಳೆಯ ಬೆಳವಣಿಗೆ ಅಲ್ಲ. ಹೀಗಾಗಿ ಬಾಂಗ್ಲಾದಲ್ಲಿ ತನ್ನ ಪ್ರೆಸೆನ್ಸ್ ಇರಬೇಕು ಅಂತ ಬಯಸುತ್ತೆ ಭಾರತ. ಈ ಸಬ್ಮರಿನ್ ಬೇಸ್ ಮೇಲೆ ಕಣ್ಣಿಡಬೇಕು ಅಂದರೆ ಅಲ್ಲೇ ಸಮೀಪದಲ್ಲಿ ಇನ್ನೊಂದು ಬಂದರಿನ ನಿರ್ಮಾಣ ಆಗಬೇಕು. ಅದರ ಹಿಡಿತ ಭಾರತ ಅಥವಾ ಭಾರತದ ಮಿತ್ರ ದೇಶಗಳ ಕೈಯಲ್ಲಿರಬೇಕು. ಹೀಗಾಗಿ ಮಾತಾಬರಿ ಪೋರ್ಟ್ ನಿರ್ಮಾಣಕ್ಕೆ ಚೈನಾದ ಮತ್ತೊಂದು ವಿರೋಧಿ ದೇಶ ಹಾಗೂ ಭಾರತದ ಮಿತ್ರ ರಾಷ್ಟ್ರ ಜಪಾನ್ ಮುಂದಾಗ್ತಾ ಇದೆ. ಜಪಾನ್, ಭಾರತ, ಬಾಂಗ್ಲಾ ಈಗ ಒಂದು ಕೂಟ ಆಗುತ್ತವೆ. ಇದು ಭಾರತದಿಂದ ಬಾಂಗ್ಲಾಗೆ ಆಗ್ತಾ ಇರೋ ಲಾಭ ಕೂಡ ಹೌದು. ಇನ್ನು ನಾನಾಗಲೇ ಹೇಳಿದ ಹಾಗೆ ಭಾರತ ಮ್ಯಾನ್ಮಾರಲ್ಲಿ ಕೂಡ ಒಂದು ಬಂದರನ್ನು ಮಾಡ್ತಾ ಇದೆ. ಆ ಬಂದರಿಗೆ ಭಾರತ ಹೆಚ್ಚಿನ ಮಹತ್ವವನ್ನು ಕೊಟ್ಟರೆ ಅದರ ಲಾಭ ಮ್ಯಾನ್ಮಾರ್ಗಾಗತ್ತೆ. ಇಲ್ಲಿ ಮ್ಯಾನ್ಮಾರ್ ಹಾಗೂ ಬಾಂಗ್ಲಾಗಳ ನಡುವೆ ಒಂದು ವೈಮನಸ್ಸೂ ಇದೆ, ಒಂದು ಸ್ಪರ್ಧೆ ಕೂಡ ಇದೆ. ಹೀಗಾಗಿ ಭಾರತದಿಂದ ಮ್ಯಾನ್ಮಾರ್ಗೆ ಲಾಭ ಆಗೋ ಬದಲು ತನ್ನ ಬಂದರುಗಳನ್ನೇ ಭಾರತ ಬಳಕೆ ಮಾಡಿಕೊಂಡ್ರೆ ಅದರ ಲಾಭ ತನಗೇ ಆಗುತ್ತಲ್ಲ ಅನ್ನೋದು ಬಾಂಗ್ಲಾದ ಮತ್ತೊಂದು ಯೋಚನೆ. ಇದೆಲ್ಲದರ ಜೊತೆಗೆ ಬಾಂಗ್ಲಾಗೆ ಭಾರತದ ಸ್ನೇಹವನ್ನು ಉಳಿಸ್ಕೊಳ್ಳೇಬೇಕಾದ ಮತ್ತೊಂದು ಕಾರಣ ಕೂಡ ಇಲ್ಲಿದೆ. ಬಾಂಗ್ಲಾದೇಶದಲ್ಲಿ ಭಯೋತ್ಪಾದನೆಯನ್ನು ನಿಗ್ರಹಿಸುವುದಕ್ಕೆ ಅಲ್ಲಿ RAB ಅಂದರೆ ರ್ಯಾಪಿಡ್ ಆ್ಯಕ್ಷನ್ ಬೆಟಾಲಿಯನ್ ಅನ್ನೋ ಫೋರ್ಸ್ ಹೊಂದಿದೆ.
ಅದನ್ನು ರಚನೆ ಮಾಡಿದ್ದು ಶೇಖ್ ಹಸೀನಾ. ಆದರೆ ಈ ಪಡೆಗಳು ವಿಪರೀತ ಪ್ರಮಾಣದಲ್ಲಿ ಮಾನವ ಹಕ್ಕುಗಳನ್ನು ಉಲ್ಲಂಘನೆ ಮಾಡ್ತಾ ಇವೆ, ರಾಜಕೀಯ ಪ್ರೇರಿತ ದಮನ ಕಾರ್ಯಕ್ಕೆ ಮುಂದಾಗ್ತಾ ಇವೆ. ಈ ಪಡೆಯನ್ನು ಬಳಸಿಕೊಂಡು ಪ್ರತಿಪಕ್ಷಗಳನ್ನು ಹಸೀನಾ ಮಟ್ಟ ಹಾಕ್ತಿದ್ದಾರೆ ಅನ್ನೋ ಆರೋಪ ಕೂಡ ಇದೆ. ಹೀಗಾಗಿ ಅಮೆರಿಕ ಈ ರ್ಯಾಬ್ ಅಂದರೆ ರ್ಯಾಪಿಡ್ ಆಕ್ಷನ್ ಬಟಾಲಿಯನ್ ಏನಿದೆ ಅದರ ಮೇಲೆ ನಿರ್ಬಂಧವನ್ನು ಹೇರಿದೆ. ಈಗ ಅಮೆರಿಕ ಹಾಗೂ ಭಾರತದ ಸಂಬಂಧಗಳು ಚೆನ್ನಾಗಿರೋದ್ರಿಂದ ಏಷ್ಯಾದ ದೇಶಗಳಿಗೆ ಸಂಬಂಧಿಸಿದ ನೀತಿ ನಿರೂಪಣೆಗಳಲ್ಲಿ ಅಮೆರಿಕ ಭಾರತದ ಅಭಿಪ್ರಾಯವನ್ನು ಗೌರವಿಸೋದ್ರಿಂದ ಅಮೆರಿಕಾಗೆ ಇನ್ಫ್ಲೂಯೆನ್ಸ್ ಮಾಡೋದಕ್ಕೆ ಬಾಂಗ್ಲಾಗೆ ಭಾರತ ಬೇಕು. ಹೀಗಾಗಿ ಬಾಂಗ್ಲಾ ಚೈನಾದ ವಿರೋಧವನ್ನು ಕೂಡ ಲೆಕ್ಕಿಸದೆ ಭಾರತಕ್ಕೆ ಬಂದರುಗಳನ್ನು ಬಳಕೆಗೆ ಬಿಡ್ತಾ ಇದೆ. ಅಂದಹಾಗೆ ಈ ಮೊಂಗ್ಲಾ ಬಂದರ್ ಇದೆಯಲ್ಲ, ಇದನ್ನು ಅಭಿವೃದ್ಧಿಗೊಳಿಸಿರೋದು ಕೂಡ ಚೈನಾನೇ ಅನ್ನೋದು ಇಲ್ಲಿ ಇನ್ನೂ ಒಂದು ವಿಶೇಷ. ಇನ್ನು ಈ ಬಂದರುಗಳ ಮೂಲಕ ಸರಕು ಸರಂಜಾಮುಗಳನ್ನು ಸಾಗಾಣೆ ಮಾಡೋ ವ್ಯಾಪಾರಿಗಳು ಬಾಂಗ್ಲಾದೇಶದಲ್ಲಿ ನೋಂದಣಿ ಮಾಡಿಕೊಂಡು ಲೈಸೆನ್ಸನ್ನು ಪಡ್ಕೋಬೇಕಾಗತ್ತೆ. ಪ್ರತಿ 5 ವರ್ಷಗಳಿಗೊಮ್ಮೆ ಲೈಸೆನ್ಸ್ನ ನವೀಕರಣ ಆಗಬೇಕು. ಹಾಗೆ ಭಾರತದ ಸರಕುಗಳನ್ನು 5 ದಿನಗಳಿಗಿಂತ ಹೆಚ್ಚು ಕಾಲ ಬಂದರಿನಲ್ಲಿ ಬಿಡೋ ಹಾಗಿಲ್ಲ. ಅಂದರೆ ಸರಕು ಬಂದು ಕೂಡಲೇ ಅದರ ಸಾಗಾಟಕ್ಕೆ ವ್ಯವಸ್ಥೆಗಳಾಗಬೇಕು. ಜೊತೆಗೆ ಬಾಂಗ್ಲಾ ತನ್ನ ದೇಶದಲ್ಲಿ ನಿಷೇಧ ಹೇರಿದ ವಸ್ತುಗಳನ್ನು ಈ ಬಂದರುಗಳ ಮೂಲಕ ಸಾಗಾಟ ಮಾಡೋ ಹಾಗಿಲ್ಲ ಅನ್ನೋ ಒಂದಷ್ಟು ಕಂಡೀಷನ್ಗಳನ್ನು ಕೂಡ ಹಾಕಿದೆ. ಅಂದಹಾಗೆ ಈ ಚಿತ್ರಗ್ರಾಮ ಬಂದರ್ ಇದೆಯಲ್ಲ, ಇದು ಬಾಂಗ್ಲಾದ ಅತಿದೊಡ್ಡ ಮತ್ತು ಅತಿ ಹೆಚ್ಚು ಸರಕು ಸಾಗಾಟ ಆಗುವ ಬಂದರು. ಬಾಂಗ್ಲಾದ ರಫ್ತು ಮತ್ತು ಆಮದು ವಹಿವಾಟಿನ 90% ಇದೇ ಬಂದರಿನ ಮೂಲಕ ನಡೆಯುತ್ತೆ. ಇನ್ನು ಮೊಂಗ್ಲಾ ಕೂಡ ಬಾಂಗ್ಲಾದೇಶದ 2ನೇ ಅತಿದೊಡ್ಡ ಬಂದರು ಅನ್ನಿಸ್ಕೊಳ್ತಾ ಇದೆ. ಅಲ್ಲಿ ಇನ್ನು ಮುಂದೆ ಭಾರತದ ಹಡಗುಗಳು ನಿರಂತರವಾಗಿ ಕಾಣಿಸ್ಕೊಳ್ಳುತ್ತವೆ, ಭಾರತದ ಪ್ರೆಸೆನ್ಸ್ ಅಲ್ಲಿರುತ್ತೆ. ಇದು ಗೆಳೆಯರೆ ಬಾಂಗ್ಲಾದ 2 ಪ್ರಮುಖ ಬಂದರುಗಳನ್ನು ಬಳಸಿಕೊಂಡು ಭಾರತ ಈಶಾನ್ಯ ರಾಜ್ಯಗಳಿಗೆ ಹೊಸದೊಂದು ಸಮುದ್ರ ಮಾರ್ಗವನ್ನು ಮಾಡಿಕೊಡ್ತಾ ಇರೋದರ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.